US ಅಲ್ಲೆಲ್ಲ ಡರ್ಟ್ ಬೈಕ್ ಬರುತ್ತಲ್ಲ ಹಂಗ್ ಕಾಣ್ತಿದೆ. ಹಳೆ ಲೂಸ್ ಮಾದ ಓಡಾಡೋ ಗಾಡಿ ತರ ಇಲ್ವಾ? ರಿಮ್ ಕಲರ್ ಚೇಂಜ್ ಮಾಡ್ಲಿಲ್ಲ ಅಂದ್ರೆ ಒಂಥರ ಮಂಕ ಕಾಣ್ತಾ ಇತ್ತು. ಟಿಪಿಕಲ್ ಕನ್ನಡಿಗ ಅಂತ ನೋಡಿದೀರಾ? ಹೆಸರಿಗೆ ಮಾತ್ರ ಲಕ್ಷ ಸಬ್ಸ್ಕ್ರೈಬರ್ಸ್, ಯಾರು ಕಂಡಿಡಿಯಲ್ಲ. ಸುಸ್ವಾಗತ. ಒಂದ್ ರೌಂಡ್ ಔಟ್ ಬನ್ನಿ, ಕ್ರೇಜಿ ಆಗೈತ್ ಗಾಡಿ. ಸೈ ಜಕ್ಕಮ್ಮ. ಯೂಟ್ಯೂಬ್ ಅಲ್ಲಿ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಂಡಾ ಜೊತೆ ಬ್ರೇಕಪ್ ಆದ್ಮೇಲೆ ಹೀರೋದವರು ಫಸ್ಟ್ ಬಿಟ್ಟಿದ್ ಗಾಡಿ ಅಂದ್ರೆ ಇಂಪಲ್ಸ್ 150. ಅಲ್ಲಿ ತನಕ ಎಲ್ಲರೂ RX ಗಳನ್ನ, ಅಪಾಚೆಗಳನ್ನ, ಪಲ್ಸರ್ ಗಳನ್ನ ಆಫ್ ರೋಡಿಂಗ್ ಟ್ರ್ಯಾಕ್ ಗೆ ರೆಡಿ ಮಾಡಿಸ್ಕೊಂಡು ರ್ಯಾಲಿ ಮಾಡ್ತಾ ಇದ್ರು. ಈ ಗಾಡಿ ಯಾವಾಗ ಲಾಂಚ್ ಆಯ್ತು ಅವ್ರಿಗೆಲ್ಲ ತುಂಬಾನೇ ಖುಷಿ ಆಯ್ತು. ಆದ್ರೆ ಜನಕ್ಕೆ ಇದೇನು ಅಂತಾನೆ ಅರ್ಥ ಆಗ್ಲಿಲ್ಲ. ಸೈಡ್ ಇಂದ ನೋಡಿದ್ರೆ ನಿಮ್ಗೆ ಎಕ್ಸಾಸ್ಟ್ ಕಾಣಿಸೋದೇ ಇಲ್ಲ, ಬಾಡಿ ಒಳಗೆ ಅಷ್ಟೇ ಚೆನ್ನಾಗಿ ಇಂಟಿಗ್ರೇಟ್ ಆಗ್ಬಿಟ್ಟಿದೆ. ಹೈ ಮೌಂಟೆಡ್ ಎಕ್ಸಾಸ್ಟ್ ಇರೋದ್ರಿಂದ ಆಫ್ ರೋಡಿಂಗ್ ಆಗಿರ್ಬೋದು, ವಾಟರ್ ವೇಡಿಂಗ್ ಆಗಿರ್ಬೋದು, ತುಂಬಾನೇ ಈಸಿ ಆಗಿ ಮಾಡಬಹುದು. ಇಂಪಲ್ಸ್ ಫ್ಲಾಪ್ ಆಗಕ್ಕೆ ತುಂಬಾನೇ ರೀಸನ್ ಇದೆ, ಬಟ್ ಅದರಲ್ಲಿ ಬಿಗ್ಗೆಸ್ಟ್ ರೀಸನ್ ಏನು ಅಂದ್ರೆ ಹೀರೋದವರು ಈ ಗಾಡಿ ಮೇಲೆ ನಂಬಿಕೆ ಇಡ್ಲಿಲ್ಲ, ಬೇಗನೆ ಗಿವ್ ಅಪ್ ಮಾಡ್ಬಿಟ್ರು. ಆಗಲ್ಲ, ನಿನ್ ಕೈಲಾಗಲ್ಲ. ಆಲ್ಮೋಸ್ಟ್ 840 mm ಸೀಟ್ ಹೈಟ್ ಇದೆ. ನನಗೆ 2 ಕಾಲು ಫ್ಲಾಟ್ ಫುಟ್ ಮಾಡಕ್ಕಾಗಲ್ಲ, ಒಂದು ಫ್ಲಾಟ್ ಫುಟ್ ಮಾಡ್ಬೇಕು ಅಂದ್ರೆ ಒಂದ್ ಮೇಲ್ಗಡೆ ಹಾಕೋಬೇಕು. ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಹುಡುಗಿರಿಗೆ ಹುಡುಗರು ವ್ಯಾಲ್ಯೂ ಗೊತ್ತಾಗಲ್ಲ, ಮಾರ್ಕೆಟ್ ಅಲ್ಲಿ ಇದ್ದಾಗ ಹುಡುಗರುಗಳಿಗೆ ಗಾಡಿಗಳ ವ್ಯಾಲ್ಯೂ ಗೊತ್ತಾಗಲ್ಲ. ಎರಡು ಬಿಟ್ಟೋದ್ಮೇಲೆ ಕುತ್ಕೊಂಡು ಪೇಚಾಡ್ತಾರೆ. ಮುಖವೇದನೆ. ಹಾಕ್ಲಾ ದಿನೇಶ್ ಕಾರ್ತಿಕ್ ಮುರಳಿ ವಿಜಯ್ ಇದ್ದಾಗೆ ನೀನ್ ಹೇಳ್ತೀನಿ, ನಾನು ಎತ್ಕೋ. ಇದರಲ್ಲಿ ಏರ್ ಕೂಲ್ಡ್ 150cc ಇಂಜಿನ್ ಇದೆ, 13 bhp ಇದೆ, 13 Nm ಟಾರ್ಕ್ ಇದೆ. ಪರ್ಫಾರ್ಮೆನ್ಸ್ ನ ಸೈಡ್ ಗೆಟ್ಟು ಬರೀ ಫೀಲಿಂಗ್ ಅಂತ ನೋಡಿದ್ರೆ ಈ ಗಾಡಿ ಎಕ್ಸ್ಪಲ್ಸ್ ಗಿಂತ ಫಾರ್ ಬೆಟರ್. ನೋಡಕ್ಕೂ ಔಟ್ ಅಂಡ್ ಔಟ್ ಡರ್ಟ್ ಬೈಕ್ ತರಾನೇ ಕಾಣುತ್ತೆ. ಇದು ಸೀಟ್ ತುಂಬಾನೇ ಕಂಫರ್ಟಬಲ್ ಆಗಿದೆ ಗುರು, ಆರಾಮಾಗಿ 4 ಜನ ಕುತ್ಕೊಂಡು ಹೋಗ್ಬೋದು ಈ ಸೀಟ್ ಅಲ್ಲಿ. ನಿನ್ ಕಣ್ಣಿಗೆ ನಾವೆಲ್ಲ ಏನ್ ತೆಪ್ಪರ್ ನನ್ ಮಕ್ಕಳ ತರ ಕಾಣ್ತಾ ಇದೀವಾ? ಯೂಶಲಿ ಆಫ್ ರೋಡ್ ಗಾಡಿಗಳಲ್ಲಿ ಇಷ್ಟು ಉದ್ದ ಸೀಟ್ ಏನು ಕೊಟ್ಟಿರ್ತಾರೆ ಅಂದ್ರೆ ನೀವು ಜಂಪ್ಸ್ ಎಲ್ಲ ಮಾಡ್ಬೇಕಾದ್ರೆ ಮುಂದ್ಗಡೆ ಲ್ಯಾಂಡ್ ಆದಾಗ ಸ್ವಲ್ಪ ಕುಷನ್ ಇರ್ಲಿ ಅಂತ. ಅಕಸ್ಮಾತ್ ಸೀಟ್ ಬರೀ ಇಲ್ಲಿ ತನಕ ಬಂದು ಟ್ಯಾಂಕ್ ಇದ್ದು ನಿಮ್ಗೇನಾದ್ರೂ ಜನರೇಟರ್ ಗೇಟ್ ಆಯ್ತು ಅಂದ್ರೆ ಲೈಫ್ ಅಲ್ಲಿ ನೆಲ್ಲೂ ಜಂಪ್ ಮಾಡಕ್ ಆಗಲ್ಲ. ಅರ್ಥ ಆಯ್ತು ಅನ್ಸುತ್ತೆ. ಈ ಬೈಕ್ ಅಲ್ಲಿ ಎಷ್ಟೇ ನೆಗೆಟಿವ್ಸ್ ಇದ್ರು ಕೂಡ ಇಂಡಿಯಾದಲ್ಲಿ ಬಂದಿರುವಂತ ಫಸ್ಟ್ ಆಫ್ ರೋಡ್ ಗಾಡಿ ಅನ್ನೋ ಲೆಗಸಿ ಇರುತ್ತೆ. ನಮ್ಮ ಮನೆ ಪಕ್ಕದಲ್ಲೇನೆ ಇವಾಗ ಡೆಂಟಲ್ ಸ್ಟಾರ್ಟ್ ಆಗಿದೆ. ಏನಂತೀರಾ? ಏರಿಯಾ ಹೆಂಗಿದೆ? ಏರಿಯಾ ಸೂಪರ್. ಬನ್ನಿ ಗಾಡಿ ನೋಡ್ತೀರಾ, ಒಳಗಡೆ ಇದೆ. ಏನ್ ಗುರು ಇಂಪಲ್ಸ್ ಅಲ್ಲಿ ಈ ಮಟ್ಟಕ್ಕೆ ಪವರ್ ಇದೆಯಾ ಅಂತ ನೀವು ಕೇಳಬಹುದು. ಇದು ರ್ಯಾಲಿಗೆ ರೆಡಿ ಆಗಿರುವಂತ ಇಂಜಿನ್. ಇದ್ರ ಸ್ಪೆಸಿಫಿಕೇಶನ್ಸ್ ನಾನು ಡಿಸ್ಕ್ಲೋಸ್ ಮಾಡಕ್ ಆಗೋದಿಲ್ಲ. ನನಗೆ ಬಹಳ ಸಂತೋಷ ಆಯ್ತು, ಅವತ್ತು ಬಹಳ ಸಂತೋಷ ಆಯ್ತು. ಆದ್ರೆ ಯಾವ್ದೇ ಕಾರಣಕ್ಕೂ ಸ್ಟಾಕ್ ಅಲ್ಲಿ ಇರೋ ತರ 13 bhp ಅಂತೂ ಇಲ್ಲ. ಒಂದ್ ಗೇರ್ ಡ್ರಾಪ್ ಮಾಡಿ ಹೋಗ್ತಿದ್ರೆ ಸಿಗೋ ಮಜಾನೇ ಬೇರೆ. ಯಾರೋ ಇಬ್ರು ಹುಡುಗಿರ್ ಗಾಡಿ ಓಡಿಸ್ತಾ ಇದ್ರು, ನೋಡ್ಬಿಟ್ಟು ಸಕ್ಕದಾಗಿದೆ ಅಂದ್ರು. ನಾನೇ ಹೋಗಿ ಕೇಳ್ದೆ ಗಾಡಿ ಹೆಂಗಿದೆ ಅಂತ. ನನ್ನ ಮಗನೇ, ನಾನು GS ತಗೊಳಕ್ಕಿಂತ ಮುಂಚೆ ಇಂಪಲ್ಸ್ ನ ಹುಡುಕ್ತಾ ಇದ್ದೆ. ನನ್ನ ತಲೆನಲ್ಲಿ ಏನ್ ಪ್ಲಾನ್ ಇತ್ತು ಅಂದ್ರೆ ಯಾವ್ದಾದ್ರು ಒಂದು ಇಂಪಲ್ಸ್ ಬಾಡಿನ ಎತ್ಕೊಂಡ್ಬಿಟ್ಟು ಅದಕ್ಕೆ ಕರಿಸ್ಮಾ ಇಂಜಿನ್ ಹಾಕ್ಬೇಕು ಅಂತ. ನಿಮ್ಗೆ ಸ್ಟಾಕ್ ಇಂಪಲ್ಸ್ ಅಲ್ಲಾದ್ರೂ ಆಗಿರ್ಬೋದು, ಎಕ್ಸ್ಪಲ್ಸ್ ಅಲ್ಲಾದ್ರೂ ಆಗಿರ್ಬೋದು, ಟಾಪ್ ಎಂಡ್ ಸಿಗೋದಿಲ್ಲ. ಎಕ್ಸ್ಪಲ್ಸ್ 200cc ಗೆ 19 bhp ಮಾಡುತ್ತೆ, ಕರಿಸ್ಮಾ ಅವಾಗ 223cc ಗೆ 19 bhp ಮಾಡ್ತಾ ಇತ್ತು. ಆದ್ರೆ ಕರಿಸ್ಮಾದಲ್ಲಿ ಟಾಪ್ ಎಂಡ್ ಫುಲ್ ಕ್ರೇಜಿ ಆಗಿತ್ತು ಗುರು. ಇಂಗ್ಲಿಷ್ ನಲ್ಲಿ ಒಂದು ಮಾತೇ ಇದೆ, there is no replacement for displacement ಅಂತ. ಎಕ್ಸ್ಪೀರಿಯನ್ಸ್ ಅಂತ ಅದರ್ ಸ್ಪಿರಿಟ್ಸ್ whose experiences you haven't experienced. ಸರಿ, ಮಾತೇ ಇಲ್ಲ. ಹೀರೋ ಕಂಪನಿಯಲ್ಲಿ ಫಸ್ಟ್ ಮೋನೋಶಾಕ್ ಸಸ್ಪೆನ್ಷನ್ ಈ ಗಾಡಿನಲ್ಲೇ ಬಂದಿದ್ದು. ಇದರಲ್ಲಿ ಹಿಂದ್ಗಡೆ ನೈಟ್ ರಾಕ್ಸ್ ಶೋವಾ ಸಸ್ಪೆನ್ಷನ್ ಇದೆ. ಫ್ರಂಟ್ ಅಲ್ಲಿ 180 mm ಟ್ರಾವೆಲ್ ಇರುವಂತ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಗಾಡಿನೂ ಅಷ್ಟೇ ಈಸಿಯಾಗಿ ಫ್ಲಿಕ್ ಮಾಡಬಹುದು. ಹೆಂಗೆ ಲೆಕ್ಕ ಹಾಕಿದ್ರು ಬರೀ 130 kg ಇರೋದು. ಇದಕ್ಕೆ ಮೇನ್ ರೀಸನ್ ಏನು ಅಂದ್ರೆ ಎಲ್ಲ ನಿಮ್ಗೆ ಫೈಬರ್ ಪಾರ್ಟ್ ಗಳನ್ನ ಹಾಕಿದ್ದಾರೆ. ಟ್ಯಾಂಕ್ ಒಂದೇ ಮೆಟಲ್ ಇದೆ. ವೆಯ್ಟ್ ಕಮ್ಮಿ ಇರೋದ್ರಿಂದ ನಿಮ್ಗೆ ಅಡ್ವಾಂಟೇಜ್ ಅಂತ ಅನ್ಕೊಂಡ್ರೆ ಹೈವೇನಲ್ಲಿ ಅದೇ ನಿಮ್ಗೆ ಡಿಸ್ಅಡ್ವಾಂಟೇಜ್ ಆಗ್ಬಿಡುತ್ತೆ. ವಾಬಲ್ ಒಂಚೂರು ಆಗ್ತಿತ್ತು ಅವಾಗ. ರಾಯಲ್ ಎನ್ಫೀಲ್ಡ್ ಓಡಿಸಿದೀರಾ ನೀವು? ಫ್ರಂಟ್ ಅಲ್ಲಿ ಮಾತ್ರ ಡಿಸ್ಕ್ ಬ್ರೇಕ್ ಬರುತ್ತೆ, ಹಿಂದ್ಗಡೆ ಡ್ರಮ್ ಬ್ರೇಕ್ ಇದೆ. ಈ ಗಾಡಿನಲ್ಲಿ ABS ಇಲ್ಲ. 2 ಬೆರಳಲ್ಲೆಲ್ಲ ಬ್ರೇಕ್ ಹಿಡಿದ್ರೆ ಸಾಲಲ್ಲ, 4 ಬೆರಳು ಹಾಕೊಂಡು ಮುಗ್ಬೇಕು. ಫ್ರಂಟ್ ಅಲ್ಲಿ 90 ಸೆಕ್ಷನ್ 19 ಇಂಚ್ ವೀಲ್ ಇದೆ. ಬ್ಯಾಕ್ ಅಲ್ಲಿ 110 ಸೆಕ್ಷನ್ 17 ಇಂಚ್ ವೀಲ್ ಇದೆ. ಟೈರ್ ಪ್ರೊಫೈಲ್ ಚಿಕ್ಕ ಇರೋದ್ರಿಂದ ನಿಮ್ಗೆ ಕಾರ್ನರಿಂಗ್ ಅಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಬರೋದಿಲ್ಲ. ಬಟ್ ಇದನ್ನ ಆಫ್ ರೋಡ್ ಎತ್ಕೊಂಡು ಹೋದ್ರೆ ಕ್ರೇಜಿ ಆಗಿರುತ್ತೆ.
ನೀವೇನಾದ್ರೂ ಇಂಪಲ್ಸ್ ಗಾಡಿಗಳನ್ನ ತಗೋತೀರಾ ಅಂದ್ರೆ ಮೇನ್ ಇದ್ರ ಇಂಜಿನ್ ನ ನೋಡ್ಕೊಳ್ಳಿ. ಅವಾಗಿನ ಕಾಲಕ್ಕೆ ಈ ಗಾಡಿನಲ್ಲಿ ಎಲ್ಲಾ ಚೆನ್ನಾಗಿತ್ತು, ಇಂಜಿನ್ ಒಂದ್ ಬಿಟ್ಟು. ಮೆಜಾರಿಟಿ ಜನ ಈ ಗಾಡಿನ ತಗೊಂಡವರು ಇಂಜಿನ್ ನ ಮಾಡಿಫೈ ಮಾಡ್ಬಿಟ್ಟಿರ್ತಾರೆ. ಲೆಫ್ಟ್ ಅಲ್ಲಿ ಟ್ಯಾಕೋಮೀಟರ್ ಇದೆ, ರೈಟ್ ಅಲ್ಲಿ ಡಿಜಿಟಲ್ ಸ್ಪೀಡೋಮೀಟರ್ ಇದೆ. ಇದ್ರಲ್ಲಿ ಆಕ್ಚುಲಿ ವರ್ಕ್ ಆಗ್ತಿಲ್ಲ, ಸ್ಪೀಡೋಮೀಟರ್ ಸುಟ್ಟೋಗಿದೆ. ಇದು ಎಕ್ಸಾಸ್ಟ್ ರೂಟ್ ಮಾಡಕ್ಕೆ ಹಿಂಗೊಂದು ಡಿಂಪಲ್ ತರ ಕ್ರಿಯೇಟ್ ಮಾಡಿ ಅದನ್ನ ಮಾಡಿರೋದು. ಎಕ್ಸ್ಪಲ್ಸ್ ಎಲ್ಲ ಹಿಂಗೆ ಇರೋದು. ಈಗ ಯೂಶುವಲ್ ಅದೆಲ್ಲ ಕ್ರ್ಯಾಕ್ ಆಗಿರೋದೆಲ್ಲ ರೆಂಟಲ್ಲೂ ತುಂಬಾ ಓಡಿರೋ ತಾನೆ ಅದೆಲ್ಲ. ಆಮೇಲೆ ಸುಮ್ಮನೆ ನಾರ್ಮಲ್ ಆಗಿ ಓಡಿಸಿದ್ರೆ ಏನ್ ಕ್ರ್ಯಾಕ್ ಆಗಲ್ಲ, ಏನೋ ಮಾಡಿರ್ತಾರಲ್ಲ ಹೋಗ್ತಾರಲ್ಲ. ಇವ್ರು ಬೇಕು ಅಂತ ಆಫ್ ರೋಡಿಂಗ್ ಅದು ಇದು ಅನ್ಕೊಂಡು ಬಂದಿರ್ತಾರೆ. ದೊಡ್ಡ ಕಲ್ಗಿಲ್ ಹಚ್ಚಿರ್ತಾರೆ, ಹೋಗಿರ್ತದೆ ಅದು. ಹೆಂಗಂದಿರ್ತಾರೆ ಟ್ಯಾಂಕ್ ಕೆಪಾಸಿಟಿ ನೋಡೋದಾದ್ರೆ 11 ಲೀಟರ್ ಇದೆ. ಆನ್ ಅನ್ ಆವರೇಜ್ 40 ಕೊಡುತ್ತೆ ಅಂದ್ರೂ ಫುಲ್ ಟ್ಯಾಂಕ್ ಅಲ್ಲಿ 400 ಕಿಲೋಮೀಟರ್ ಹೋಗ್ಬೋದು. ಇದರಲ್ಲಿ ವಿಂಡ್ ಬ್ಲಾಸ್ಟ್ ಕಂಟ್ರೋಲ್ ಮಾಡಕ್ಕೆ R15 V3 ವೈಸರ್ ಹಾಕ್ಸಿದ್ದಾರೆ. ಲಾಂಗ್ ರೈಡ್ ಎಲ್ಲ ಎತ್ಕೊಂಡು ಹೋಗ್ಬೋದು ಅಂತ ಕೇಳಿದ್ರೆ ಆಕ್ಚುಲಿ ಈಸಿಯಾಗಿ ಎತ್ಕೊಂಡು ಹೋಗ್ಬೋದು. ಪವರ್ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಬಟ್ 80-90 ಕಿಲೋಮೀಟರ್ ನೀವು ಮೇಂಟೈನ್ ಮಾಡಬೇಕು. ಸರ್ವಿಸ್ ಕಾಸ್ಟ್ ಎಲ್ಲ ನೋಡೋದಾದ್ರೆ ಹತ್ತತ್ರ 2,000 ರೂಪಾಯಿ ತನಕ ಬರುತ್ತೆ. ಮೇನ್ ಇಶ್ಯೂ ಏನು ಅಂದ್ರೆ ಹೀರೋ ಶೋರೂಮ್ ಅಲ್ಲಿ ಸರ್ವಿಸ್ ಖರಾಬ್ ಆಗಿ ಮಾಡ್ತಾರೆ. ಹೊರಗಡೆ ಯಾರಾದ್ರೂ ಗೊತ್ತಿರೋರ ಹತ್ರ ಸರ್ವಿಸ್ ಮಾಡಿ ಇಟ್ಸ್ಕೊಂಡ್ರೆ ಗಾಡಿ ಪರ್ಫಾರ್ಮೆನ್ಸ್ ಮೇಂಟೈನ್ ಮಾಡಿದ್ರೆ ಹೆವಿ ಉಜ್ಜಾಡ್ಬೋದು. ಚೆನ್ನಾಗಿ ಓಡಿಸ್ತೀರಾ ಗಾಡಿ? ಇದೇಂಗಿದೆ ಬೈಕು? ನಿಮ್ಗೆ ಯಾವ್ದು ಇಷ್ಟ? NS ನಿಮ್ಗೆ? ಡ್ಯೂಕಾ? ಇದು ಒಂದು ಜನ್ಮದ ಸಂಬಂಧ ಅಲ್ಲ, ಜನ್ಮ ಜನ್ಮದ ಋಣಾನುಬಂಧ. ಹೆಣ್ಮಕ್ಳಿಗೆ ಫ್ರೀ ಆಗಿ ಬಸ್ ಟಿಕೆಟ್ ಕೊಟ್ಟಿದ್ರು ಗಾಡಿಗೆ ಸ್ವಂತ ದುಡ್ಡಲ್ಲಿ ಪೆಟ್ರೋಲ್ ಹಾಕೊಂಡು ಓಡಿಸ್ತಾವ್ರೆ ಅಂದ್ರೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ನಾನು ಹೇಳ್ದೆ ಅಲ್ಲ, ಲೌಡ್ ಆಗಿದೆ. ಇದು ಕ್ವಿಕ್ ಥ್ರಾಟಲ್ ಹೈವೇನಲ್ಲಿ ಹಿಂಗ್ ಓಪನ್ ಮಾಡಿದ್ದು. ಇಂಪಲ್ಸ್ ನ ಓಡಿಸಿದ್ರೆ ನಿಂಪಲ್ಸ್ ಜಾಸ್ತಿ ಆಗೋದ್ರಲ್ಲಿ ಏನು ಡೌಟ್ ಇಲ್ಲ ಗುರು. ಈ ತರದೊಂದು ಗಾಡಿ ಇದ್ಬಿಟ್ರೆ ಯಾವ ಗರ್ಲ್ ಫ್ರೆಂಡ್ಸ್ ಬೇಕಾಗಿಲ್ಲ, ಯಾವ ಪಾರ್ಟಿನೂ ಬೇಕಾಗಿಲ್ಲ. 2008 ಎಂಡಲ್ಲಿ ಈ ಗಾಡಿ ಬಂತು. ಆಲ್ಮೋಸ್ಟ್ 2014-15 ಗಾಡಿ ನಿಂತೋಯ್ತು. ಪ್ರಾಬ್ಲಮ್ ಆಗಿದ್ದೇನು ಅಂದ್ರೆ ಗಾಡಿದಲ್ಲ, ಇವ್ರು ಬಿಟ್ಟಿರುವಂತ ಟೈಮಿಂಗ್. ಇದೇ ಇಂಪಲ್ಸ್ ಗಾಡಿನ ಇವಾಗ ಹೀರೋದವ್ರು ಬಿಟ್ಟಿದ್ರೆ ಉಚ್ಚಾಪಟ್ಟೆ ಸೇಲ್ ಆಗ್ಬಿಡ್ತಿತ್ತು. ಇಂಪಲ್ಸ್ ನ ಬೇಸಾಗಿ ಇಟ್ಕೊಂಡೇನೆ ಹೀರೋದವ್ರು ಎಕ್ಸ್ಪಲ್ಸ್ ಅಂತ ಬಿಟ್ರು. ನಮ್ ದುನಿಯಾನೇ ಹಿಂಗೆ ಗುರು, ಕಾಪಿ ಹೊಡೆದು ಬಂದವರೆಲ್ಲ ಪಾಸ್ ಆಗ್ತಾರೆ, ಕಷ್ಟಪಟ್ಟಿರೋ ಒರಿಜಿನಲ್ ಗಳೆಲ್ಲ ಫೇಲ್ ಆಗ್ತಾರೆ. ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್. ಅವಾಗೆಲ್ಲ ಗೌರ್ಮೆಂಟ್ ಚೆನ್ನಾಗಿತ್ತು, ರೋಡ್ಗಳು ಚೆನ್ನಾಗಿತ್ತು, ಜನಕ್ಕೆ ಗಾಡಿ ಬೇಕಾಗಿರ್ಲಿಲ್ಲ. ಇವಾಗ ಗೌರ್ಮೆಂಟ್ ಖರಾಬು, ರೋಡ್ಗಳು ಖರಾಬು. ನಿಲ್ಲಬೇಡ, ಓಡೋಗೆ ಓಡು. ಇನ್ಸ್ಟಾಗ್ರಾಮ್ ಅವರು ಬ್ಲೂ ಟಿಕ್ ಕೊಡ್ತಾವ್ರ ಕಣ. ಫ್ರೀ ಆಗಲ್ಲ, ತಿಂಗಳಿಗೆ 1,000. ನೀನೊಂದು ಬ್ಲೂ ಟಿಕ್ ಹಾಕ್ಸ್ಕೊಂಡ್ಬಿಡು. ಹೋಗು ಗುರು, ನಂಗೆ ವೈಟ್ ಟಿಕ್ ಬೇಕು. ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲಾ ಕಡೆ ಅಂಟಿಸ್ಬಿಡ್ತೀವಿ. ಬ್ಲೂ ಟಿಕ್ ಇದ್ರೆ ಸೆಲೆಬ್ರಿಟಿ ಅಂತ ಅರ್ಥ ಕಣ. ಬ್ಲೂ ಟಿಕ್ ಇದ್ರೆ ಅವ್ನೊಬ್ಬ ಮಾತ್ರ ಸೆಲೆಬ್ರಿಟಿ ಮಗ, ಆದ್ರೆ ಬ್ಲೂ ಟಿಕ್ ಇಲ್ದೇ ಇರೋನ್ಗೆ ಅವ್ನ ಫಾಲೋವರ್ಸ್ ಎಲ್ಲ ಸೆಲೆಬ್ರಿಟೀಸ್ ಮಗ. ಸೌಂಡ್ ಏನೋ ಚೆನ್ನಾಗಿದೆ, ಆದ್ರೆ ರೋಡಲ್ಲೆಲ್ಲ ಹಿಂಗೆ ಸೌಂಡ್ ಮಾಡ್ಕೊಂಡು ಹೋದ್ರೆ ಗಾಡಿ ಸ್ಟೇಷನ್ ಅಲ್ಲಿ ಇರುತ್ತೆ. ನಮಸ್ಕಾರ ಬೆಂಗಳೂರು, ಅಲ್ಲೇ ನಾರಾಮ. ಇದೇ 17ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ನಾವು ನಿಮ್ಮೂರಿಗೆ ಬರ್ತಾ ಇದ್ವಿ. DKMS BMS ಇಂಡಿಯಾ ಅವರು ಒಂದು ರೈಡ್ ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸ್ಟೆಮ್ ಸೆಲ್ಸ್ ನ ಯೂಸ್ ಮಾಡ್ಕೊಂಡು ಬ್ಲಡ್ ಕ್ಯಾನ್ಸರ್ ನ ಯಾವ ತರ ಕ್ಯೂರ್ ಮಾಡಬಹುದು ಅಂತ. ನೀವೇನಾದ್ರೂ ನಮ್ಮ ಜೊತೆ ರೈಡ್ ಮಾಡಬೇಕು ಅಂದ್ರೆ ಈ ಲಿಂಕ್ ಅಲ್ಲಿ ಫ್ರೀ ಆಗಿ ರಿಜಿಸ್ಟರ್ ಆಗಿ. ಅಷ್ಟೇ ಅಲ್ವೇನೋ, ಇನ್ನೇನಾದ್ರು ಹೇಳ್ಬೇಕಾ? ಇಲ್ಲ, ನಮ್ಮನ್ನ ನೋಡಿ ಯಾರು ಬರ್ತಾರೆ ಗುರು. ಮೇಯ್ನ್ ಆಗಿ ರಿಜಿಸ್ಟರ್ ಆಗಿ ಬರೋರಿಗೆ ಸ್ನಾಕ್ಸು, T-ಶರ್ಟ್ ಎಲ್ಲ ಕೊಡ್ತಾರೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ. ಅಂಡ್ ಬೆಂಗಳೂರು ಅವರೆಲ್ಲ ಕೇಳ್ತಾ ಇದ್ರಿ ಬ್ರೋ ಯಾವಾಗ ಮೀಟಪ್ ಮಾಡ್ತಾರಂತ. ಬಂದ್ಬಿಡಿ, ಅಲ್ಲೇ ಮೀಟಪ್ ಮಾಡ್ಬಿಡೋದ. ಕನಿಷ್ಠ 5 ಲಕ್ಷ ಜನ ಬೆಂಗಳೂರಲ್ಲಿ ಸೇರ್ಲೇಬೇಕು. ಎಲ್ಲ ಊರಿನಿಂದ ಬೆಂಗಳೂರಿಗೆ ಬನ್ನಿ.